ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಪರಮಾತ್ಮ ಯಮುನಾ ನದಿಯ ತೀರವಿಯಾರ ಯಮುನಾ ನದಿಯ ತೀರವಿಯಾರ ಸುಂದರ ರಾಧೆಯ ವಿರಹದ ಮನೋಹರ ಸುಂದರ ರಾಧೆಯ ವಿರಹದ ಮನೋಹರ ಮಾಧವ ನಿನ್ನ ಭಕ್ತ ನಾನು ದಯ ತೋರೋ ಮಾಧವ ನಿನ್ನ ಭಕ್ತ ನಾನು ದಯ ತೋರೋ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಪರಮಾತ್ಮ ಮಾಧವ ಗಣಲೋಲ ಯಾದವ ಕುಲಲೀಲ ಮಾಧವ ಗಣಲೋಲ ಯಾದವ ಕುಲಲೀಲ ಮನ ಮುನಿಗಳ ಸುದೀಪ ವೇದಗಳ ಮೂಲ ಮಾಧವ ಬೋಲಸಿದ ಮಾಧವ ಮಾಧವ ನಿನ್ನ ಭಕ್ತನನು ದಯ ತೋರೋ ಮಾಧವ ನಿನ್ನ ಭಕ್ತನನು ದಯ ತೋರೋ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಪರಮಾತ್ಮ ನಿನ್ನ ಭಕ್ತನನ್ನು ಕಾಪಾಡು. ಶ್ರೀಕೃಷ್ಣ ಪರಮಾತ್ಮ ನಿದ್ರು. ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ. ಮಾಧವನರ ಮನೆಯು ಮನಕ್ಕೆ ಬೋಧಪಗೊಳಿಸುವುದು ಜಾಕೆ ಭೂಜಾಗದಲ್ಲಿದ್ದಕ್ಕೆ ಸರಿ ಕಾಣ್ಯನ ಹಲ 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 ಮಾಧವನರ ಮನೆಯು ಮನಕ್ಕೆ ಬೋಧಪಗೊಳಿಸುವುದು ಜಾಕೆ ಭೂಜಾಗದಲ್ಲಿದ್ದಕ್ಕೆ ಸರಿ ಕಾಣ್ಯನ ಹಲ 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 ರತ್ನಗಳಿಂದ ಕೆತ್ತಿರುವ ಗೋಡೆಗಳು ಮತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ಸಾಲು ಸಾಲು ಕಂಬಗಳು ವೈಡೂರ್ಯಗಳು ಸಾಲು ಸಾಲು ಕಂಬಗಳು ವೈಡೂರ್ಯಗಳು ಅನ್ನದ ಮಂಟಪವಿದು ಹಳ ಹಳ ಹೊಳೆಯುವುದು ಅನ್ನದ ಮಂಟಪವಿದು ಹಳ ಹಳ ಹೊಳೆಯುವುದು ಮಾಧವನರ ಮನೆಗೆ ಮೋದಪಗೊಳಿಸುವುದು ಜಾಕೆ ಜಗದಲ್ಲಿದ್ದಕ್ಕೆ ಸರಿ ಕಾಣ್ಯನ ಹಳ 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 ಮಾಧವನ ಅರಮನೆಯು ಎನಿತು ರಮ್ಯವೋ
ಯಾದವನ ರಸಿಕತೆಯೋ ಜಗದಿ ಮಾನ್ಯವೋ ಯಾದವನ ಅರಮನೆಯೋ ಎನಿತು ರಮ್ಯವೋ ಯಾದವನ ರಸಿಕತೆಯೋ ಜಗದಿ ಮಾನ್ಯವೋ ಎತ್ತಲು ನೋಡುತ್ತಾರೆ ಒತ್ತಲಿ ಬೊಂಬೆಗಳು ಎತ್ತಲು ನೋಡುತ್ತಾರೆ ಒತ್ತಲಿ ಬೊಂಬೆಗಳು ಇಂದ್ರನು ಅರಮನೆಯೇ ನಾಚುವಂತೆ ಕಾಣುತ್ತೇದೋ ಇಂದ್ರನು ಅರಮನೆಯೇ ನಾಚುವಂತೆ ಕಾಣುತ್ತೇದು ಮಾಧವನ್ನರ ಮನೆಯು ಮನಕ್ಕೆ ಮೋದಪಗೊಳಿಸುವುದು ಯಾಕೆ ಜಗದಲ್ಲಿದ್ದಕ್ಕೆ ಸರಿ ಕಾಣ್ಣೆನ್ನ ಹರ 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 ಏನಿ ಭವನದ ಶೃಂಗಾರ ವೈಭವ ನವರತ್ನ ಖಚಿತವಾದ ಮಂಟಪಗಳು ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ ದೃಷ್ಟಿ ಬೀರಿದರೆ ಚಿತ್ತ ಚಾಂಚಲ್ಯ ಈ ಮಾಧವನ ಅರಮನೆಯನ್ನ ಕಂಡ ಕ್ಷಣ ನನ್ನ ಮನವು ಮೋಡಗಳು ಕರಗಿ ಮಳೆಗರದಂತೆ ಮೋಸವಾಗುತ್ತಿರುವುದಲ್ಲ ಎಂತ ಶಿಲ್ಪಿಯ ಕೈ ಚಾತುರ್ಯ ವರ್ಣಿಸಲಾಗದಳ ನಾನೇ ಹೇತರ ಭ್ರಾಂತು ಭ್ರಾಂತು ಚಂದ್ರಕುಲ ಚಕ್ರಾಧೀಶ್ವರನಾದ ನಾನು ಈ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರ ದೇವಿಯ ಕುವರ ಗಾಂಧಾರಿ ಗರ್ಭ ಸಂಜಾತ ಶತ್ರು ಧ್ವಂಸ ದುರೀಣ ಹಸ್ತಿನಾವತಿಯ ಮಣಿವಟ್ಟ ರತ್ನ ಸಿಂಹಾಸನದೀಶ್ವರ ಈ ಕೌರವೇಶ್ವರನ ಭವನಕ್ಕಿಂತಲೂ ಈ ನಂದಗೋಪನಕನ ಭವನವು ಅದ್ಭುತವೇ ರಮಣೀಯವೇ ಶೋಭಾಯಮಾನವೇ ಏನಿದು ಶಿಲಾ ಬಾಲಕಿಯರು ಈ ಶಿಲಾ ಬಾಲಕಿಯರ ಭಾವ ಭಂಗಿ ಓರೆ ನೋಟವ ಬೀರಿ ಶರೀರವನ್ನೇ ಬಡಿದಪ್ಪಿಸುವ ಈ ವಾರಂಗ ನೀರ ಕುಡಿಗಣ್ಣಿನ ಕಡೆನೋಟದ ವೈಖರಿ ಅದು ಈ ಮಾಧವನ ಅರಮನೆಯಲ್ಲಿ ಬಳ್ಳಿ ಅಂತ ಬಳುಕುವ ನಡುವು ಮಿಂಚಿನಂತ ಹೊಳೆಯುವ ನಯನಗಳು ಸೋಂಪಿಗೆ ಹೂವಿನಂತ ನಾಸಿಕ ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಾಸ ಈ ವಾರಂಗ ನೀರ ಕಡೆಗಣ್ಣಿನ ಕುಡಿನೋಟದ ವೈಖರಿಯನ್ನ ನೋಡಿದರೆ ನನ್ನ ರಾಜಧರ್ಮವನ್ನು ಅರೆದು ನಾನೇ ಒಂದು ಬಾರಿ ಬಿಗಿದಪ್ಪಲೆ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವೈಯ ದುರ್ಯೋಧನ ಸುಸ್ವಾಗತ ವೈಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಕುರುವಂಶ ಕುಲ ತಿಲಕ ಗೌರವೇಶ್ವರ
ಕುರುವಂಶ ಕುಲ ತಿಲಕ ಗೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಗೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದ ಧೀರ ಪ್ರಚಂಡ ಕೌರವ ರಣರಂಗ ಕುರು ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರು ನಂದನ ಸ್ವಾಗತವಯ್ಯ ದುರ್ಯೋಧನ ಸುಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಸುಸ್ವಾಗತ ಸ್ವಾಗತ ಕುರು ನಂದನ ವಜ್ರಕಾಯ ಸುಯೋಧನ ಕೌರವ ಏನು ಕನಸೆ ಇಲ್ಲ ಭ್ರಾಂತು ಎಲ್ಲವೂ ಕೃಷ್ಣನ ಮಾಯೆ. ಕೃಷ್ಣ ನಿನ್ನ ಈ ಮಾಯಾ ನಾಟಕವನ್ನು ನೋಡಿ ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೋಧೀಶ್ವರ. ಸೋತಗಿ ಸೋತಗಿ ಎಲ್ಲಿ ನಿನ್ನ ಶ್ರೀಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮರು ನಿರ್ದೇಶಿಸಿರೋರು ಈ ಪೀಠದಲ್ಲಿ ಕುಳಿತುಕೊಳ್ಳಿ, ಇನ್ನೇನು ಎಚ್ಚರಗೊಳ್ಳುವರು. ಸೋತಗಿ ಒಂದು ಮಾತಿದೆ ಸೋತಗಿ, ಒಂದವರೆಗೂ ನಮಗೂ ಯೋತ್ಸವ ಸಂಘಟಿಸಿರುವುದು, ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ದುರ್ಯೋಧನ ಇದಕ್ಕೆ ನಾವೀಗ ಉತ್ತರ ಕೊಡಲು ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣನ ಅಧೀನರು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರು ನಾವು ಅಲ್ಲಿರು. ಸರಿಯಾದ ಮಾತು. ಹಾಗಾದರೆ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಯಾದವ ಸೈನ್ಯವೇ ನಮಗೆ ಕೈ ಸೇರಿದಂತೆ ಸರಿ. ಕೃಷ್ಣ ಕೃಷ್ಣ ಇವನೇ ಅಂತ ನಿಶ್ಚಿತ ಪುರುಷನಯ್ಯ. ರಾಜಕೋಶಾದಿಗಳನ್ನ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ ಸುಖದಲ್ಪದಲ್ಲಿ ನಿದ್ರಿಸುತ್ತಿರುವನಲ್ಲ. ನಿದ್ರಿಸಲಿ ನಿದ್ರಿಸಲಿ, ಈತನು ತಾನಾಗಿ ಎಚ್ಚರವಾಗುವ ತನಕ ಎದ್ದು ನನ್ನ ಕಾರ್ಯವನ್ನು ನಾನು ಓದಿಸಿಕೊಂಡೇ ಹೋಗುವೆನು. ಗೊತ್ತಿಗೆ ಗಾಂಭೀರ್ಯಕ್ಕೆ ಗಜಗಾಂಭೀರ್ಯಕ್ಕೆ ಧೀರರಲ್ಲಿ ಧೀರ
ಶೂರರಲ್ಲಿ ಶೂರ ಛಲದಂಕಮಲ್ಲನಾದ ನಾನು ಈ ಧನ ಕಾಯೋ ಗೊಲ್ಲನ ಪದದೊಳಗೆ ಕುಳಿತುಕೊಳ್ಳುವುದು ಏನು ನನಗೆ ಅಸಂಭವ, ಅಪಮಾನ, ಅಗೌರವ. ನನಗೆ ಯೋಗ್ಯವಾದ ಪೀಠ ಅದು ಇರೋವಾಗ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಏ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ. ಹೇ ಜನಾರ್ದನ ದೀನರ ಸಲಗುವ ದಾನವ ವೈರಿ ದೀನರ ಸಲಗುವ ದಾನವ ವೈರಿ ಜ್ಞಾನವ ಮಾಡ್ಬೇನೋ ಕೃಪೆ ತೋರೋ ಹರಿಯೇ ಜ್ಞಾನವ ಮಾಡ್ಬೇನೋ ಕೃಪೆ ತೋರೋ ಹರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ. ಕೇಶವ ನಿನ್ನಯ ನಾಮಾಮೃತವ ಹೇ ಜನಾರ್ದನ ಕೇಶವ ನಿನ್ನಯ ನಾಮಾಮೃತವ ನೆನೆಯುತ್ತ ನಲಿದಿದೆ ಈ ಎನ್ನ ಜೀವ ನೆನೆಯುತ್ತ ನಲಿದಿದೆ ಈ ಎನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಹೇ ಜನಾರ್ದನ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನ್ನ ನೋಡಲೆಂದು ಓಡೋಡಿ ಬಂದೆ ನಿನ್ನ ನೋಡಲೆಂದು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಕೇಳಿಸದೆ ಕೇಳಿಸದೆ. ಸಾತಕಿ ಸಾತಕಿ ಎಲ್ಲಿ ನನ್ನ ಪ್ರಾಣಸಕನು? ಹಿಂದೆಲ್ಲಿ ನಿನ್ನ ಪ್ರಾಣ ಸಾಕನು? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ? ಏನಾಗಿತ್ತು ಸಾರ್ಥಕಿ? ಅದನ್ನು ಹೇಳಲು ನನಗೆ ಬಾಯಿಲ್ಲ, ನೀವೇ ನೋಡಿ. ಓಹೋ, ನನಗಿಂತ ಮೊದಲೇ ದುರ್ಯೋಧನನು ದ್ವಾರಕೆಯಲ್ಲಿ ಶ್ರೀಕೃಷ್ಣನ ಸಹಾಯವನ್ನು ಪಡೆದಿರುವನು. ದುರ್ಯೋಧನನು ಶ್ರೀಕೃಷ್ಣನ ಸಹಾಯ ಪಡೆದು ಬಂದಿರುವನು. ಇದೆಂತ ವಿಡಂಬನೆ ಪಾರ್ಥ? ವಿಡಂಬನೆ ಅಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾನು ಮರುಗುವುದಾದರೂ ಏತಕ್ಕೆ? ಕೌರವರು ನಮ್ಮ ಸಹೋದರರಲ್ಲವೇ? ಶ್ರೀಕೃಷ್ಣನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದಿರುವುದು ನನಗೆ ಆನಂದದ ವಿಷಯವು.
ದುರ್ಯೋಧನು ಶ್ರೀಕೃಷ್ಣನ ಸಹಾಯ ಪಡೆಯಲು ಬಂದಿರೋನು. ಇದೆಂತ ವಿಡಂಬನ ಪಾರ್ಥ. ಇದು ವಿಡಂಬನೆ ಅಲ್ಲ ಸಾರ್ಥಕಿ. ಪಾಂಡವರು ದುರ್ದೈವ ಅಥವಾ ನಾನು ಮರುವುದಾದರೂ ಇದಕ್ಕೆ ಕೌರವರು ನಮ್ಮ ಆತ್ಮೀಯರಲ್ಲವೇ? ಶ್ರೀಕೃಷ್ಣನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರು. ನನಗೆ ಅದು ಆನಂದದ ವಿಷಯವು. ಯಧಿಷ್ಠಿರನು ತನ್ನ 4 ಸಹೋದರರು ಹಾಗೂ ಪಾಂಚಾಲಿಯ ಸಂಗಡ ಮತ್ತೊಂದು ಚಿರದ ಸಲುವಾಗಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ಏನು ದ್ವಾರಕೆಗೆ ಪಯಣ ಮಾಡಿದೆ ಎಂದು ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ಮೊದಲ ಇಲ್ಲಿಗೆ ಬಂದೆ. ಗುರು ಸನ್ನಿಧಿಗೆ, ದೇವ ಮಂದಿರಕ್ಕೆ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪವಾದ ಫಲವು ಅವರವರಿಗೆ ದೊರಕುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಈ ಸಮಯದಲ್ಲಿ 4 ಕಡೆ ತಿರುಗಿದರೆ ಹಲವು ಮಂದಿ ರಾಜರು ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂದ ಇಚ್ಛೆಯಿಂದ ದ್ವಾರಕೆಗೆ ಬಂದಿದ್ದೇನೆ. ಅರ್ಜುನ, ನೀನು ಯಾವ ಇಚ್ಛೆ ಅಂದರೆ ಬಾ. ಆದರೆ ಈ ಸಾರಿ ಶ್ರೇಷ್ಠನು ನನ್ನ ಕೈಗೆ ಸಿಕ್ಕಿಬಿದ್ದರು. ಅರ್ಜುನ, ನನ್ನ ಕೈಗೆ ಸಿಕ್ಕಿಬಿದ್ದರು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಮನೆಯಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯಿತು ಎಂಬುದು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ನೀನು ಮರೆಯಬೇಡ ಸುಯೋಧನ. ಹೇ ಜನಾರ್ದನ, ಜಾಗೃತನಾಗು. ಶಬರಿಗ ಭಯವ ನಿಟ್ಟ ಪ್ರಭುವೆ ಕೇಳು, ಭಕ್ತ ವಿಭೀಷಣನ ಕಾಯುವ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು, ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರವದನ, ಹಾಗೆಯೊಳಗ ಈಡಾಗಿಸದೆ ಯೋಗ ನಿದ್ದೆಯಲ್ಲಿ ಜಾಗೃತನಾಗೋ. ಹೇ ಜನಾರ್ದನ, ಹಾಗೆಯೊಳಗ ಈಡಾಗಿಸದೆ ಯೋಗ ನಿದ್ದೆಯಲ್ಲಿ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಯುಗ ಯುಗದ ಪರಿ ಅಂತ್ಯವು ನೀನೆ, ನಗು ನಗುತ್ತಲೀ ಜಗವ ಬೆಳಗಿದೆ. ಯುಗ ಯುಗದ ಪರಿ ಅಂತ್ಯವು ನೀನೆ, ನಗು ನಗುತ್ತಲೀ ಜಗವ ಬೆಳಗಿದೆ. ಭೃಗು ಮುನಿದಾರ್ಪದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಆ ಭೃಗು ಮುನಿದಾರ್ಪದ ಅಕ್ಷಯ ಅಳಿಸಿ ಮೋಕ್ಷ
ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹೊರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಹೇ ಜನಾರ್ದನ, ಪಾಂಡವರ ಮಹಾರಾಜವರೆಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ. ಪಾಂಡವರ ಮಹಾರಾಜವರೆಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು. ಹೇ ಜನಾರ್ದನ, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು. ತ್ವರಿತದಿ ಬಂದು ಕಾವ್ಯ ನೀನೆಂದು ಇಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾವ್ಯ ನೀನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರವದನ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರವದನ ಕೇಳು ಜನಾರ್ದನ. ಯಾರು? ಓ, ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಬಹಳ ಹೊತ್ತಾಗಲಿಲ್ಲ ಪರಮಾತ್ಮ. ಎಲ್ಲರೂ ಕ್ಷೇಮವೇ? ನಿನ್ನ ದಯೆಯಿಂದ ಎಲ್ಲರೂ ಕುಶಲವೂ ಪರಮಾತ್ಮ. ಛೇ, ಈ ಚರಣದಡಿಯಲ್ಲೇಕೆ ಕುಳಿತುಕೊಂಡೆ ಪಾರ್ಥ? ಆ ಪಾರ್ಶ್ವಗಳಲ್ಲಿ ಪೀಠವಿರಲಿಲ್ಲವೇ? ನಿನ್ನ ಚರಣ ಸನ್ನಿಧಿ ಅದು ನನಗೆ ಸ್ಥಾನ ಪರಮಾತ್ಮ. ಅದುವೇ ನನಗೆ ಮಹಾಪ್ರಸಾದ ಜನಾರ್ದನ. ಯಾರು? ನಾನು ಚಂದ್ರಕುಲ ಚಕ್ರೋಧೀಶ್ವರ. ಓ ಭಾವ ಕೌರವೇಶ್ವರ, ಸೌಖ್ಯವೇ? ಬಂದು ಎಷ್ಟು ಹೊತ್ತಾಯಿತು? ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ. ಕುರುಚಕ್ರೇಶ್ವರನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಕೃಷ್ಣ, ಭಾಮ, ರಮಣ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ದ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾಗಿದ್ರು ಎಚ್ಚರನಾಗದೆ ಇದ್ದು ಈಗ ನಿನ್ನ ಮಿತ್ರ ವಾರ್ತನು ಬಂದೊಡನೆ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆ ಅಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಬಡ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದಿದ್ದನ್ನು ನಾನು ಗಮನಿಸಲೇ ಇಲ್ಲ. ಅದು ಆಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು? ಶ್ರೇಷ್ಠ, ಬೋರ್ಗರುವ ಕೋರಿಗಿಚ್ಚಿನಂತೆ ಗುರು ಪಾಂಡವರ ಭೀಕರ ಸಂಗ್ರಾಮ ವ್ಯಕ್ತವಾಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವೆ. ಏನು ಯುದ್ಧವೇ? ಪಾರ್ಥ,
ಕೇಳಿದೆಯಾ ನಿನ್ನಣ್ಣನಾಡಿದ ಮಾತುಗಳನ್ನು? ನಿನ್ನ ಕೃಪಾದೃಷ್ಟಿ. ನೀನು ಸಹ ಈ ಯಾದವನ ಸಹಾಯವನ್ನು ಅಪೇಕ್ಷಿಸಿ ಬಂದಂತೆ ತೋರುವುದಲ್ಲ. ಹೌದು ಪರಮಾತ್ಮ. ಪಾರ್ಥ, ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ನಿನ್ನ ಕೃಪಾದೃಷ್ಟಿ ಮೊದಲು ನನ್ನ ಮೇಲೆ ಬಿದ್ದಿದ್ದು, ಆದುದರಿಂದ ನೀನು ನನಗೆ ಸಹಾಯವನ್ನು ಮಾಡಲೇಬೇಕು ಕೃಷ್ಣ. ಎಷ್ಟು ರಾಜಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಉಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ಮೊದಲು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸಿ. ಭಾವ, ಯುದ್ಧ ಬೇಡ ಭಾವ, ನನ್ನ ಮಾತನ್ನು ಕೇಳು. ಏ, ಭಾವ, ಭಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭಾವ, ಎಷ್ಟು ಭಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಭಾವ, ಎಷ್ಟು ಭಾರತ ಪರಮಾತ್ಮ, ಭರತ ಕಂಡ ಪ್ರಳಯದಿನ ಲಾಭವ್ಯಾರಿಗೋ. ಸಂತಾಪ ದುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿನ ಲಾಭವ್ಯಾರಿಗೋ. ನನಗೆ ಕೃಷ್ಣ, ನನಗೆ ಲಾಭವ್ಯಾರಿಗೋ. ಸದೆಯರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ. ಭಾವ, ಎಷ್ಟು ಸದೆಯರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ. ಬಂದು ಬಳಗರ ಕದಿನದ ಮರಣ ಹೋಮ ಮಾಡಬೇಡ. ಮರಣ ಹೋಮ ಮಾಡಬೇಡ. ಪ್ರಾಂತನಾಗಿ ದುಡುಕಬೇಡ. ಭಾವ, ಎಷ್ಟು ಪ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭಗಾರಿಗೋ. ನನಗೆ ಕೃಷ್ಣ, ನನಗೆ ದುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ. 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 ಭಾವ,
ಭಾವ, ಶಾಶ್ವತವಲ್ಲದ ಕೇವಲ ಈ ನೆಲದ ಆಸೆಗಾಗಿ ಅಣ್ಣ ತಮ್ಮಂದಿರಾದ ನೀವಿರುವರು ಹೊಡೆದಾಡಿಕೊಂಡು ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾಬಾ, ಪ್ಲೀಸ್. ಕೃಷ್ಣ, ನಮಗಿಬ್ಬರಿಗೂ ನೀನು ಸಮಾನವಾದ ಬಂಧು. ಯಾರು ನಿನ್ನ ಬಳಿ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರಾಜ್ಯದ ಧರ್ಮ. ನೀನು ವೇರನು, ನ್ಯಾಯಶೀಲ. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಹೋಲಿಸಿದಂತಾಗುವುದು. ದುರ್ಯೋಧನ, ನೀನು ಇಲ್ಲಿಗೆ ಮೊದಲು ಬಂದೆ ಎಂಬ ವಿಷಯದಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನ ಕಂಡೆ. ಕಪಟಿ, ಆತನಾದರೂ ನಿನಗಿಂತ ಚಿಕ್ಕವನು. ಆತನಿಗೆ ಬೇಕಾದುದನ್ನು ಕೇಳುವ ಅಧಿಕಾರ, ಅದರಲ್ಲಿಯೂ ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು. ನನಗಿಲ್ಲವೇ? ಇರುವುದು. ನಾನು ನಿಮ್ಮೀರ್ವರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮನ ಸಹಿತ 11 ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ಇದರಲ್ಲಿ ನಿನಗಾವುದು ಬೇಕು ಪಾರ್ಥ? ಕುಲ ಚೂಡಾಮಣಿಯಿಂದ ನಿನ್ನನ್ನೇ ಅಪೇಕ್ಷಿಸುವನು. ಭಾವ, ನಿರಾಯುಧನು ನಿರಸ್ತ್ರನು ಆದ ಈತನು ಏನು ಪ್ರಯೋಜನ? ಶ್ರೇಷ್ಠ ಭಾವ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಆಹಾ, ನಿನ್ನ 11 ಅಕ್ಷೋಹಿಣಿ ಸೈನ್ಯವು ನಮ್ಮ ಕಡೆ ಬರಲಿ. ಭಾವ, ನಿನ್ನ ಶೌರ್ಯಕ್ಕೆ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡಿರುವೆ. ನಡೆ ಭಾವ, ಯುದ್ಧಕ್ಕೆ ಆಜ್ಞಾಪಿಸುವೆನು. ನಡೆ. ನಾನಿನ್ನ ಬರಲೇ ಮಾಧವ. ನಡೆ ಭಾವ, ನಡೆ. ಸಂದೇಶವನ್ನು ಮಾಡಿ. ಕಬಡ ನಾಟಕದ ಸೂತ್ರಧಾರಿ ಭಕ್ತರನ್ನು ಎಚ್ಚರಿಸುವ ನಿನ್ನ ಈ ಕಣ್ಸನೆಯ ಕಬಡ ನಾಟಕವನ್ನು ನಾನೇನು ಅರಿಯದವನೆಂದು ಭಾವಿಸಿದ್ದೀಯಾ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಎಷ್ಟು ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಸಮರ ಮೃತ್ಯುತಾಂಡವ ಪ್ರಳಯ ಸಿಂಹನಾಗಿ ಕರುಣಿತಾಸ ಎದುರ ಈ ಕೌರವೇಶ್ವರ ರಾಜದಲ್ಲ ಕಳಂಕ ಸಹಿಸಲಾರ ರಣವ ಆಯುಧ ಧರಿಸದಿರೆ ಭಾವ, ರಣದೋಳ್ ಆಯುಧ ಧರಿಸದಿರೆ ಪಾಂಡವರ ಅದೆಂತ ಪಾಲಿಕೆಯೋ ನೋಡುವೆನು ನಿನಪಂತೋ ಸಂತ ನಿಪುಣ ಅವತಾರ ಪುರುಷ ಮುಕುಂದ. ಭಾವ, ನೀನು ಕಪಟಿ, ವಂಚಕಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ. ಅದರಲ್ಲೂ ಈ ಅರ್ಜುನನಾದರೂ
ನಿನ್ನ ಪ್ರಾಣಸಕ. ಹೀಗಿರುವಾಗ ನಾವು ನಿಮ್ಮೊಂದಿಗೆ ಬೇರೆಯಲು ಸಾಧ್ಯವೇ? ಇಲ್ಲ, ಎಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ, ಬಾಧಕವಿಲ್ಲ. ಕೃಷ್ಣ, ಈ ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿವೆ ಕಾದಾಡುವುದಿಲ್ಲವೆಂದು ವಚನ ಇಟ್ಟಿರುವೆ. ವಚನ ಭ್ರಷ್ಟನಾದೆ ಜೋಕೆ. ಭಾವ, ಕೊಟ್ಟ ಮಾತನ್ನು ಇಟ್ಟವರವನ್ನು ಎಂದಾದರೂ ಮೀರುವುದುಂಟೆ? ನಡೆ ಬಾಬಾ, ಸೈನ್ಯಕ್ಕೆ ಆಜ್ಞಾಪಿಸುವನು. ಎಷ್ಟು ನನ್ನ ನಿನ್ನ ಭೇಟಿ ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಹ್ವಾನದಲ್ಲಿ. ನಿನ್ನ ಬರಲೇ ಮಾಧವ. ನಡೆ ಭಾವ, ನಡೆ. ಅರ್ಜುನ, ಯೋಧನ ಪಾಂಡವರು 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 ಸಜೀವ ಧಾರಿ. ಗುರು ಬಲರಾಮರ 11 ಅಕ್ಷವೇಣಿ ಸೈನ್ಯ ನನ್ನ ಕೈವಶ. ಹೀಗಿರುವಾಗ ಇನ್ನು ಮೇಲೆ ಪ್ರಾರಂಭ ಯುದ್ಧ, ಆಳಿನ ವಿಜಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದನೀಗ ಯಾದವ ಸೈನ್ಯ, ಹಿನ್ನ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದನೀಗ ಯಾದವ ಸೈನ್ಯ, ಹಿನ್ನ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಖ್ಯಾತ ಭೀಷ್ಮ, ಖ್ಯಾತ ದ್ರೋಣ, ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವದಿ ಮಾರುತಿಗಳು. ಖ್ಯಾತ ಭೀಷ್ಮ, ಖ್ಯಾತ ದ್ರೋಣ, ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವದಿ ಮಾರುತಿಗಳು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿಬಿಡೋ ಎನ್ನ ತಮ್ಮನು, ಮಿತ್ರಪಾತ ಕರ್ಣನನ್ನು ಚಿತ್ರಕರ್ಣನು. ಭೀಮನನ್ನು ಸೀಳಿಬಿಡೋ ಎನ್ನ ತಮ್ಮನು, ಪಾರ್ಥವ ಶಿರೋನು ಮಿತ್ರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿದರೆಗೆ. ಹರಳಿದ ಕಾಂತಿಯ ಕರುಣದಿದರೆಗೆ. ಧನ್ಯನಾದೆನು ಸಾರ್ಥಕವಾಗಿತು ಎನ್ನ ಮನೋರ್ವತ. ಸಾರ್ಥಕವಾಗಿತು ಎನ್ನ ಮನೋರ್ವತ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ.
ದಿಂದಿಮ ಪಾಲ್ಮಿಪ ದೈವನೆನಿಸಿದ ದಿಂದಿಮ ಪಾಲ್ಮಿಪ ದೈವನೆನಿಸಿದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಕೃಷ್ಣ. ಈಗ ನನ್ನ ದ್ವಾರಕೆ ಯಾತ್ರೆಯು ಸಾರ್ಥಕವಾಯಿತು. ಆರ್ಯಾವರ್ತನ ಯೋಗಿಶ್ರೇಷ್ಠನು ನಮ್ಮ ಪ್ರಾಣ ಸಮಾನವಾದ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಈಗ ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆ ಸರಿ. ನನ್ನ ದ್ವಾರಕೆ ಯಾತ್ರೆಯು ಸಾರ್ಥಕವಾಯಿತು. ಅರ್ಜುನ, ಅರ್ಜುನ, ಪರಮಾತ್ಮ, ಎಂಥ ಅಕಾರ್ಯವನ್ನು ಮಾಡಿದೆ ಅರ್ಜುನ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಆ ಕಾರ್ಯ ಮಾಡಿದವನು ನಾನಲ್ಲ, ಹಾ ಸುಯೋಧನ. ಪರಮಾತ್ಮ, ನಾನು ಜಯವನ್ನು ಬಯಸಿ ದ್ವಾರಕೆಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನೋ ಕೃಷ್ಣ. ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರಿಗೂ ವ್ರತಪುಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಮಿಸು. ನನಗೊಂದು ಗತಿಯನ್ನು ತೋರಿಸು. ನನ್ನ ರಥಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು, ನೀತಿ ವಕ್ಷದಲ್ಲಿ ಮಾನವ ಜೀವನ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆಯಾಗುವುದನ್ನು. ಇನ್ನು ನನಗೆ ಅನುಮತಿಯನ್ನು ಕೊಡು ದೇವ, ಪುನಃ ನೋಡುವೆನು. ಪಾರ್ಥ, ಪರಮಾತ್ಮ, ಅಂತೂ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಧರ್ಮ. ನಿನ್ನ ಇಚ್ಛೆಯಂತದ್ದಾಗಲಿ. ಪರಮಾತ್ಮ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ಒಂದುವೆ ನಾಂಜಯವ ಭಯವಿಲ್ಲದೆ ಮುದದಿ. ನಾಂಜಯವ ಭಯವಿಲ್ಲದೆ ಮುದದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ಒಂದು ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ. ಕರದಲ್ಲಿ ಗಾಂಡೀವ ಹಿಡಿದಿಯೋ ದೃಢದಿ. ಕರದಲ್ಲಿ ಗಾಂಡೀವ ಹಿಡಿದಿಯೋ ದೃಢದಿ, ಎದೆಗೆಡದಿರು ಜೋಕೆ ಕಡುದೀರ ನೆನೆಸಿ. ಎದೆಗೆಡದಿರು ಜೋಕೆ ಕಡುದೀರ ನೆನೆಸಿ. ಕಾತುರ ಬೇತಕ್ಕೆ ವಿಜಯ ವಿಜಯ, ಕಾತುರ ಬೇತಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಸ
ನಿನ್ನದೋ ಸಾಧಿಸನವ ನಾನು ಸಾಹಸ ನಿನ್ನದೋ ಸಾಧಿಸನವ ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಪರಮಾತ್ಮ ಆತ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದೆಗೆ ಪೊರವೆ ಪಾರ್ಥ ಅನವರತವು ನಿನ್ನ ಬಿಡದೆಗೆ ಪೊರವೆ ಮನದನು ಮಾನವ ಪಾರ್ಥ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಅರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸೋ ಕಾರ್ಯವ ಭಯವೇ ತಗೆ ಎನ್ನೋ ಪಾರ್ಥ ಸಾಧಿಸೋ ಕಾರ್ಯವ ಭಯವೇ ತಗೆ ಎನ್ನೋ ಸಾಧಿಸು ಕಾರ್ಯವ ಭಯವೇ ತಗೆ ಎನ್ನೋ ಪಾರ್ಥ ಸಾಧಿಸು ಕಾರ್ಯವ ಭಯವೇ ತಗೆ ಎನ್ನೋ ಕಾತುರ ವೇತಕ್ಕೆ ವಿಜಯ ವಿಜಯ ಕಾತುರ ವೇತಕ್ಕೆ ವಿಜಯ ಕೃಷ್ಣ